ఎవడైతే ఆకలితో ఉన్నాడో వాడిని ఎవడు ఆపలేడు. మళ్ళీ మొదలు పెడతారు రేపు డే 1. तो फाइनली स्प्रिट मूवी से फर्स्ट लुक पोस्टर ರಿಲೀಸ್ ಆಗಬೇಕು. ಥೋಡೆ ಮಂದಿಗೆ ಡೌಟ್ ಅಂತಾರೆ ಕದ ಪ್ರಭಾಸ್ ಗಾರು ಅವರು ಈ ಮೂವಿನಲ್ಲಿ ಎಲ್ಲಿ ಸೀನ್ ಇದಿರಬೇಕಿದೆ ಅಂತ. ಇದು ಇಂಟರ್ವ್ಯೂ ಸೀನ್ ನನಗೆ ಅನ್ಸಲತ್ತದ. ವಿವೇಕ್ ಒಬರಾಯ್ ಸಂಗಟ ಬ್ಯಾಟಲ್ ಆಫ್ ವಾರ್ ಆದ್ಮೇಲೆ ಇದು ಸೀನ್ ನನಗೆ ಕ್ರಿಯೇಟ್ ನನಗೆ ಅನ್ಸದೆ. ಇಲ್ಲಿ ಅನಿಮಲ್ ಮೂವಿ ಒಳಗಲ್ಲಿ ಇದೇ ಒಂದು ಸೀನ್ ಅಲ್ಲಿನೇ ಕ್ರಿಯೇಟ್ ಅಂತ ಕೈತು. ಒಂದು ಪಾಯಿಂಟ್ ಹೇಳ್ಬೇಕಂದ್ರೆ ವಿಕ್ರಮ್ ಮೂವಿನಲ್ಲಿ ರೋಲೆಕ್ಸ್ ಕ್ಯಾರೆಕ್ಟರ್ ಯಾವ ತರ ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡಿದ ಪೂರಾ ಸೀನ್ ಅಂತ. ಅವೇನ್ ಬ್ರೂಟಲ್ ಅಪ್ಲೈ ಆಕ್ಷನ್ ಇದ್ದಿಲ್ಲ, ವಾರ್ ಆಗೋ ಸೀನ್ ಏನಿದ್ದಿಲ್ಲ, ಜಸ್ಟ್ ಫೇಸ್ ಎಕ್ಸ್ಪ್ರೆಷನ್ ಅಲ್ಲಿ ಬಾಡಿ ಲ್ಯಾಂಗ್ವೇಜ್ ಅಲ್ಲಿ ಪವರ್ಫುಲ್ ಡೈಲಾಗ್. ಆ ಮೂವಿದ ಸೀನ್ ಅದು ಪೂರಾ ಹೈಲೈಟ್ ಅಂತ ಮಾಡಿತ್ತು. ಇನ್ನೊಂದು ನೆನಪೊಲಕ ಇಲ್ಲಿ ನೆಕ್ಸ್ಟ್ ಡಾಲಿ ಸಂಗಟ ಇದ್ದಾಗದ ಸೀನ್ ನನಗಂದ್ರೆ ಇಂಡಿಯಾ ಬಿಗ್ಗೆಸ್ಟ್ ಸೂಪರ್ ಸ್ಟಾರ್ ಗೆ ಯಾವ ತರ ತೋರಿಸಬೇಕಿತ್ತು ಸಂದೀಪ್ ವಂಗ, ಅದೇ ತರ ಇಲ್ಲಿ ಫಸ್ಟ್ ಲುಕ್ ಫಸ್ಟ್ ಒಳಗಂತ ತೋರಿಸಿ. ನೀವೇನಾದ್ರು ಫಸ್ಟ್ ಸ್ಟಾರ್ ನೋಡಿದ್ಮೇಲೆ ನಿಮ್ಮ ಅಭಿಪ್ರಾಯ ಏನದ? ಹಂಗೆ ಪ್ರಭಾಸ್ ಫ್ಯಾನ್ಸ್ ಇದ್ದ ಕಾಮೆಂಟ್ ಮಾಡಿ ನನಗೆ ಹೇಳ್ರಿ.